स्वागत है आपका बी न्यूज नेशन में। मैं हूं आबिद हुसैन शेख। सुनील गौड़ा पाटिल ने जीत से की राजनीति जीवन की शुरुआत। एमएलसी चुनाव में कांग्रेस ने लहराया जीत का परचम। बड़े अंतर से हराया बीजेपी अभ्यर्थी शटगार को। बीजापुर बागलकोट जुड़वा जिलों के एमएलसी बाय इलेक्शन आज चुनाव नतीजों का ऐलान हुआ। कुल 8111 ने किया था मतदान। कांग्रेस जेडीएस दोस्ती के अभ्यर्थी सुनील गौड़ा पाटिल ने 4819 वोट लेकर 2040 के बड़े अंतर से अपनी जीत दर्ज कराई, जबकि बीजेपी अभ्यर्थी गोलप्पना शटगार को 2769 वोट मिले। सुनील गौड़ा की जीत की पुष्टि बी न्यूज नेशन ने पहले ही की थी। बसन गौड़ा पाटिल बीजापुर एमएलए बनने के बाद एमएलसी का ये पद खाली था, जिसके लिए 6 सितंबर चुनाव हुए थे। इस चुनाव में कांग्रेस और बीजेपी के बीच आरोप प्रत्यारोप के बीच ये चुनावी मुकाबला बड़ा रोमांचक होने का अंदेशा था। नतीजों के बाद ऐसा कुछ खास नजर नहीं आया। कांग्रेस में इस जीत को लेकर जश्न का माहौल है। बीएम पाटिल एमबी पाटिल की राजनीतिक परंपरा को आगे बढ़ाते हुए जीत से राजनीति जीवन में शुरुआत करने वाले सुनील गौड़ा पाटिल के लिए ये किसी वरदान से कम नहीं। इसको लेकर हमीद मुशरिफ ने भी सुनील गौड़ा को बधाई देते हुए मुबारकबादी दी। एमएलसी के बाय इलेक्शन में हमारे कांग्रेस के उम्मीदवार सुनील गौड़ा पाटिल ने एक जीत हासिल की है। उनके प्रत्याशी जो हैं गोलप्पा शटगार को 2000 से ज़्यादा वोटों से वो उनकी जीत दर्ज की है। आइए उन्हीं से बात करते हैं। सर, इस जीत के ताल्लुक से आप क्या कहना चाहेंगे? ये जीत जो है, अभी जो हमारे सम्मिश्र सरकार जो है कर्नाटक स्टेट में, उसका जीत है। जो कांग्रेस और जेडीएस दोनों जो पक्ष के वरिष्ठ नेता है, एमएलएज है, जो एक्स एमएलएज है, मिनिस्टर है और जो भी कार्यकर्ता है, उन सब की जीत है। सम्मिश्र सरकार होने के बाद जो जितनी अपेक्षा थी लीडिंग की, उतना लीड नहीं है? नहीं, ये तो मैक्सिमम अभी आप बीजेपी वाले देख रहे थे। आप येडियुरप्पा जी आके बीजापुर बागलकोट में दो दो दिन घूम के गए। हमारे कांग्रेस पक्ष से कोई सिद्धरामैया साहब उधर खाली बागलकोट में एक छोटा फंक्शन किए, बाकी सब हमारे कार्यकर्ता छोटे छोटे लोग किए, बड़े लोग कोई नहीं आए। जो हमारे एमएलएज है, एक्स एमएलएज है और हमारे जो मिनिस्टर है, हमारे लोग हैं यहाँ के जो बागलकोट बीजापुर के लोग हैं, यही काम किए। अगर दिग्गज नेता आते तो और भी लीड, वो बात नहीं है, जिसके काम करने वाले यही है ना, छोटे छोटे हमारे जो कार्यकर्ता है पूरे, वो लोग काम किए, उनका जीत है। क्या मैसेज देना चाहिए? मैसेज जो आगे दिक्सूची, आगे जो पार्लियामेंट चुनाव आ रहा है उसका ये क्या लोकसभा का ट्रेलर है लोकसभा के भागीदार बने, आप क्या कहना चाहेंगे? ये जीत हमारे सुनील गौड़ा की नामिनेशन भरे दिन से हमारी जीत हुई कर हमें समझे थे। वो बीजेपी के हमारे वत्ते एमएलए हैं, यत्ते एमएलए हैं, क्या भी नहीं, हमारे ग्राम पंचायत, तालुक पंचायत, जिला पंचायत, ये सब कॉरपोरेशन और सभी पूरे हमारे चुनपैस हमारे वोटर से 70 से 75 जितनी हम अपेक्षा कर रहे थे की। अब अत्ता हमना आई वत्ते हमारे वोट आई, वत्ता हमें चुन पाए, हमारे साथ चुन पाए। क्या हमना ये बीजेपी के लीडर वो क्या एमएलए हैं, उन्होंने माजी सीएम को गए, क्या भी हमना इफेक्ट नहीं हो सकता। तो ये आने वाले लोकसभा का ये हमारा उन्होंने बोला है, आने वाले इलेक्शन लोकसभा दिक्सूचने दिक्सूचने हमारा दिक्सूचने है। कांग्रेस आती, कांग्रेस आने की गारंटी, बीजेपी पूरा अब उन्होंने ऑलरेडी राजीनामा देना चाहिए, राहुल गांधी प्राइम मिनिस्टर होने का खचित है। ये वंदु विधान परिषद ना उपचुनाव ने ಇದು ವಿಶೇಷವಾಗಿ ನಮ್ಮ ತಂದೆಯವರಾದಂಥ ಬಿ ಎಂ ಪಾಟೀಲ್ರಿಗೆ ಹಾಗೂ ನಮ್ಮ ಮೆಡಿಸೈಬ್ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ರಾಹುಲ್ ಗಾಂಧಿಯವ್ರಿಗೆ, ಸೋನಿಯಾ ಗಾಂಧಿಯವ್ರಿಗೆ,
ಮಾಜಿ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವ್ರಿಗೆ ಹಾಗೂ ನಮ್ಮ ಕೆಪಿಸಿಸಿ ಅಧ್ಯಕ್ಷ ಅಂತ ದಿನೇಶ್ ಗುಂಡೂರು ಅವ್ರಿಗೆ ಮತ್ತು ಅವಳಿ ಜಿಲ್ಲೆಯ ನಾಯಕರ ಅಂತ ಎಸ್ ಆರ್ ಪಾಟೀಲ್ರು, ಮೇಟಿಯವರು, ಜೆ ಟಿ ಪಾಟೀಲ್ರು, ಚಿಮ್ಮನ್ ಕಟ್ಟಿಯವರು, ಯಶವಂತರಾಯ್ಗೌಡ ಪಾಟೀಲ್ರು, ಶಿವಾನಂದ್ ಪಾಟೀಲ್ರು, ಅಪ್ಪಾಜಿ ನಾಡ್ಗೌಡ್ರು, ಆಜು ಆಲ್ಗೂರವರು, ಕಡಕ್ಗೊಂಡವರು, ಈಗೆಲ್ಲ ಅವಳಿ ಜಿಲ್ಲೆಯ ತಿಮ್ಮಾಪುರ ಇರ್ಬೋದು, ದೇವಾನಂದ್ ಜೆ ಡಿ ಎಸ್ನ ದೇವಾನಂದ್ ಚೌಹಾಣ್ ಅವರು ಮತ್ತು ವಿಶೇಷವಾಗಿ ಎಮ್ ಸಿ ಮನಗೂಳಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಹೀಗೆ ಅನೇಕರು ಭಾಳಷ್ಟು ಎಲ್ಲ ಅವಳಿ ಜಿಲ್ಲೆಯ ನಮ್ಮ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಜನಪ್ರತಿನಿಧಿಗಳೇನಿದ್ದಾರೆ, ಮುಖಂಡರೇನಿದ್ದಾರೆ, ಶಾಸಕರು, ಮಾಜಿ ಶಾಸಕರು, ಅಭ್ಯರ್ಥಿಗಳು, ಇವರೆಲ್ಲರ ಒಂದು ಸಾಮೂಹಿಕ ಪ್ರಯತ್ನ. ಅದಲ್ಲದೆ ಕಳೆದ 5 ವರ್ಷ ನೀರಾವರಿಯಲ್ಲಿ ನಾನು ಮಾಡಿದಂಥ ಕೆಲಸವನ್ನು ಕೂಡ ಭಾಳಷ್ಟು ಜನ ಈ ಚುನಾವಣೆಯಲ್ಲಿ ಅವಳಿ ಜಿಲ್ಲೆಗಳಿಗೆ ನೀರಾವರಿ ಕೆಲಸಗಳನ್ನು ಮಾಡಿದ್ದನ್ನು ಕೂಡ ಸ್ಮರಣೆ ಮಾಡಿದ್ದಾರೆ. ಹೀಗಾಗಿ ಈ ಒಂದು ಜಯ ನಮಗೆ ಮೊದಲೇ ತಿಳಿದಿತ್ತು. ನಾವು ಕನಿಷ್ಠ ಪಕ್ಷ 2,500 ರಿಂದ 3,000 ಮತದಿಂದ ನಾವು ಆರಿಸಿ ಬರ್ತೀವಿ ಅಂಥೇಳಿ 2,040 ಮತ ಅಂತರದಿಂದ ನಾವು ಬಂದಿದ್ದೀವಿ. ಸುಮಾರು 500 ಮತಗಳು ಇವತ್ತು ಇನ್ವ್ಯಾಲಿಡ್ ಆಗಿದ್ದಾವೆ. ಆ ತಿರಿಸ್ಕೊಟ್ಟುವಂಥ ಏನು ಮತಗಳಿದ್ದಾವೆ ಅವು ಬಹುತೇಕ 80% ಅವು ನಮ್ಮ ಕಾಂಗ್ರೆಸ್ನ ಮತಗಳು. ಹೀಗಾಗಿ ನಾವು ಅಪೇಕ್ಷೆ ಏನು ಮಾಡಿದ್ದೀವಿ 2,500 ಅಂತರದಿಂದ ಅಂತ ನಾವು ಮಾಡಿದ್ದೀವಿ. ಅದು ಸತ್ಯ ಆಗಿದೆ. ಇದು ಜಯ ಅವಳಿ ಜಿಲ್ಲೆಯ ಎಲ್ಲ ನಮ್ಮ ಮುಖಂಡರಿಗೆ, ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ಜೆ ಡಿ ಎಸ್ನ ಮುಖಂಡರಿಗೆ ಮತ್ತು ಪ್ರಮುಖವಾಗಿ ಅನೇಕ ನಮ್ಮ ಪಕ್ಷದ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಲೆವೆಲ್ನಲ್ಲಿ, ಹೋಬಳಿ ಮಟ್ಟದಲ್ಲಿ ಇವತ್ತು ಅವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಅವರಿಗೆ ಇವತ್ತಿನ ದಿವಸ ಈ ವಿಜಯ ಅವರಿಗೆ ಸಲ್ತದೆ. ದಿಕ್ಸೂಚಿ ಯಾವಾಗ ಮುಂದಿನ ಈ ಚುನಾವಣೆ ನಾವೇನು ಹೇಳಿಲ್ಲಲ್ಲ, ಬಿ ಜೆ ಪಿಯವರು ಹೇಳಿದರು, ಯತ್ನಾಳ್ ಬಸನಗೌಡರು ಹೇಳಿದರು, ಇನ್ನಿತರರು ಹೇಳಿದರು, ಇದು ಚುನಾವಣೆ ಲೋಕಸಭೆಗೆ ದಿಕ್ಸೂಚಿ ಅಂತ ಹೇಳಿದರು. ನಾವು ಅದನ್ನು ಒಪ್ಕೊಂಡಿದ್ದೀವಿ. ಲೋಕಸಭೆಗೆ ದಿಕ್ಸೂಚಿ ಹತ್ರ ಅವ್ರು ಹೇಳಿದ್ದನ್ನು ನಾವು ಒಪ್ಕೊಂಡಿದ್ದೀವಿ. ಇದು ಲೋಕಸಭೆಗೆ ದಿಕ್ಸೂಚಿ ಆಗ್ತದೆ ಅವಳಿ ಜಿಲ್ಲೆಗಳು. ಇನ್ನು ಅವನ ಕಾಲ ಮೇಲೆ ಅವ್ರು ನಿಲ್ಬೇಕಾಗ್ತದೆ. ನೋಡಿ, ಅವ್ನಿಗೆ ಗೊತ್ತಿದೆ ನಮ್ಮ ಮನೆತನದ ಸಂಸ್ಕೃತಿ ಏನಿದೆ, ನಮ್ಮ ತಂದೆಯವರ ಸಂಸ್ಕೃತಿ, ನನ್ನ ಒಂದು ಕಾರ್ಯ ಮಾಡುವಂಥದ್ದು. ಹೀಗಾಗಿ ಅಲ್ಲಿ ವಿಧಾನ ಪರಿಷತ್ನಲ್ಲೂ ಕೂಡ ಹಿರಿಯರಂತ ಎಸ್ ಆರ್ ಪಾಟೀಲ್ರು ಇದ್ದಾರೆ, ಭಾಳಷ್ಟು ಜನ ಎಲ್ಲ ಇದ್ದಾರೆ ಅವ್ರಿಗೆ ಗೈಡೆನ್ಸ್ ಮಾಡುವಂಥವ್ರು. ಅಲ್ಲಿ ಬೋಸರಾಜು ಇದ್ದಾರೆ, ಕೊಂಡಯ್ಯವರು ಇದ್ದಾರೆ, ಭಾಳಷ್ಟು ಜನ ನಮ್ಮ ಯುವಕರಲ್ಲಿ ರಿಜ್ವಾನ್ ಅವರು ಇದ್ದಾರೆ, ಹಿಂಗೆಲ್ಲ ಭಾಳಷ್ಟು ಜನ ಇದ್ದಾರೆ ಅವ್ರಿಗೆ ಗೈಡೆನ್ಸ್ ಕೊಡುವಂಥವ್ರು. ಅಲ್ಲಿ ಆ ಗೈಡೆನ್ಸ್ ಪ್ರಕಾರ ಅವರು ಕೆಲಸ ಮಾಡಬೇಕಾಗ್ತದೆ. ನಾನು ಇಷ್ಟೇ ಹೇಳೋದು ಅವ್ರಿಗೆ, ಈಗ ಏನು ತಾವು ಆರಿಸಿ ಬಂದಿದ್ದೀರಿ, ಈ ಜನರ ಸೇವೆಯನ್ನು ಮಾಡಲಿಕ್ಕೆ, ಆ ಎಲ್ಲ ಜನರ ಒಂದು ಯಾರ್ಯಾರು ದುಡ್ದಿದ್ದಾರೆ, ಯಾರ್ಯಾರು ಇದು ಹಾಕಿದ್ದಾರೆ, ಅವರೆಲ್ಲ ಲಿಸ್ಟ್ ಇಟ್ಕೊಂಡು ಅವ್ರ ಸಂಪರ್ಕದಲ್ಲಿಟ್ಕೊಂಡು ಅವರಿಗೆ ಸ್ಪಂದಿಸುವಂಥ ಕೆಲಸ ಮಾಡಬೇಕು. ಅಲ್ಲಿಯ ಜ್ವಲಂತ ಸಮಸ್ಯೆಗಳು, ಕುಡಿ ನೀರು, ಗ್ರಾಮ ಪಂಚಾಯತ್ನಲ್ಲಿ ಕುಡಿ ನೀರು ಇನ್ನಿತರ ಸಮಸ್ಯೆಗಳಿರ್ತವೆ, ಆ ಸಮಸ್ಯೆಗಳನ್ನ ವಿಧಾನ ಪರಿಷತ್ನಲ್ಲಿ ಸರ್ಕಾರ ಮಟ್ಟದಲ್ಲಿ ಏನೇನು ಕೆಲಸ ಇರ್ತದೆ ಆ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಅದನ್ನು ಸ್ವಲ್ಪ ಖಾಸಗಿಯಾಗಿ ನಾನು ಸ್ವಲ್ಪ ಟ್ಯೂಷನ್ ಕೊಡ್ತೀನಿ ಅದು ಕ್ಲಾಸಸ್. ನಾನು ಡಮ್ಮಿ ಕ್ಯಾಂಡಿಡೇಟ್ ಯಾವತ್ತೂ ಅಂದಿಲ್ಲ. ನಾನು ಇವತ್ತು ಹೋಗ್ತೀನಿ, ನಾನು ಡಮ್ಮಿ ಕ್ಯಾಂಡಿಡೇಟ್ ಯಾವತ್ತೂ ನಾನು ಅಂದಿಲ್ಲ. ಡಮ್ಮಿ ಅವರೇ ಅಂದ್ಕೊಂಡಿದ್ದಾರೆ ಡಮ್ಮಿ ಕ್ಯಾಂಡಿಡೇಟ್ ಅಲ್ಲ ಅಂಥೇಳಿ. ನಾನು ಡಮ್ಮಿ ಕ್ಯಾಂಡಿಡೇಟ್ ಇರ್ತದೆ ಯಾವತ್ತೂ ಕೊಂಡಿಲ್ಲ. ಗುಳಾಪ ಶೆಟ್ಗಾರ್ ಈಗೂ ಕೂಡ ನಿಮ್ಗೆ ಗೊತ್ತಿದೆ, ನಿನ್ನ ಬಿಟ್ಟು ಮನೆಯವ್ರು ಮತ ಹಾಕಿದ್ರು ಈ ಚುನಾವಣೆಯಲ್ಲಿ ಮತ ಹಾಕಿದ್ರೆ ಇಲ್ಲೋ 8ನೇ ತಾರೀಕಿಗೆ ಮತ ಮತ 6ನೇ ತಾರೀಕಿಗೆ ಮತ ಹಾಕಿದ್ರು ಮತ ಯಾರು ಯಾವ ಮತ ಅದು? ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಪೊರೇಟರ್ ಆಗಿ ಮತ ಹಾಕಿದ್ದಾರೆ. ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ನಿಂದ ಆರಿಸಿ ಬಂದಿದ್ದರು. ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಪೊರೇಟರ್ ಆಗಿ ಅವ್ರು ಮತದಾನ ಹಾಕಿದ್ದಾರೆ. ಸ್ವಲ್ಪ ಅಲ್ಲೇ ತಪ್ಪಿದ್ದವರು ಅವರು ಅದಕ್ಕೆ ರಾಜೀನಾಮೆ ಕೊಟ್ಟರೆ ಅವ್ರಿಗೆ ಗೌರವ ಹೆಚ್ಚಿಗೆ ಬರ್ತಿತ್ತು. ಅವಾಗ ಈ ಚುನಾವಣೆ ಸ್ಪರ್ಧಿಸಿಕೊಂಡು ಮುನ್ನ ಬಿ ಜೆ ಪಿ ಬಿ ಫಾರ್ಮ್ನಿಂದ ಬರುತ್ತಾ ಅವರು ಆ ಕಾರ್ಪೊರೇಟ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಅದು ನೈತಿಕ ಬಲ ಬರ್ತಾ ಇತ್ತು. ಆದರೆ ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿ ಅವತ್ತೊಂದು ದಿವಸ ಸ್ಪರ್ಧೆ ಮಾಡಿದ್ದು ನೋಡಿದರೆ ನನಗನ್ನಿಸ್ತದೆ ಬಿ ಜೆ ಪಿಯವ್ರ ಹತ್ರ ಅಭ್ಯರ್ಥಿಗಳ ಒಂದು ಕೊರತೆ ಅದು ಕಾಣ್ತಾ ಇತ್ತು. ಅದಕ್ಕೆ ಕಾಂಗ್ರೆಸ್ ಕಾರ್ಪೊರೇಟರ್ ತಗೊಂಡು ಅವರು ಚುನಾವಣೆಗೆ ಇಳಿದಿದ್ದರು.
ಸರ್ ಇನ್ನೊಂದು ಏನೊಂದು ಏನಂತ ಹೇಳಿದ್ರೆ ನೀವು ಸರ್ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡುವಾಗಲೇ ಎಂ ಬಿ ಪಟೇಲ್ ಅವರಿಗೆ ಸಚಿವ ಸ್ಥಾನ ಕೊಡೋದ್ರಲ್ಲಿ ಸ್ವಲ್ಪ ಬೇಸರ ಆಗಿದ್ದಾರೆ ಅವರು, ಹಾಗಾಗಿ ಅವರ ಸಹೋದರರಿಗೆ ಟಿಕೆಟ್ ಕೊಡೋದು ಒಂದು ಹೇಳ. ಈ ನಿಲುವಿನಿಂದ ನಿಮ್ಮ ಸಚಿವ ಸ್ಥಾನದಿಂದ ನೀವು ಹಿಂತರಿದ್ರೆ ಅಥವಾ ನೀವು ಈಗಲೂ ಆಗ್ರಹ ಪಡಿಸ್ತೀರ ಅಂತ ನೋಡಿ, ನಾನು ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ, ಇದು ಮೂರ್ಖತನದ ಪ್ರಶ್ನೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದನ್ನ ಅವಳಿ ಜಿಲ್ಲೆಯ ಎಲ್ಲ ಮೇಟಿ ಸಾಹೇಬರಲ್ಲಿದ್ದಾರೆ, ಅವಳಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿ. ನಾನು ನನ್ನ ಸಹೋದರ ಟಿಕೆಟ್ ಕೊಡ್ಬೇಕಂತ ನಾನು ಹೇಳಿಲ್ಲ. ನಾನು ಯಾರು ನಿಮಗೆ ಎರಡೂ ಜಿಲ್ಲೆಯಲ್ಲಿ ಯಾರು ಅನುಕೂಲ ಇದ್ದಾರೆ, ಯಾರು ನಿಮಗೆ ಒಳ್ಳೆಯ ಅಭ್ಯರ್ಥಿ ಅನ್ನಿಸ್ತಾರೆ, ಯಾರು ಎಲ್ಲರೂ ಒಳ್ಳೆಯ ಅಭ್ಯರ್ಥಿಗಳೇ, ಅದರಲ್ಲಿ ಯಾರು ನಿಮಗೆ ಇದು ಅನುಕೂಲ ಆಗ್ತದೆ ಅವರಿಗೆ ಗೆಲ್ಲಕ್ಕೆ ಸಾಧ್ಯ ಇದೆ ಅವರಿಗೆ ಟಿಕೆಟ್ ಕೊಡಿ ಅಂತ ಹೇಳಿದ್ದೀನಿ. ನಾನು ನನ್ನ ಸಹೋದರ ಟಿಕೆಟ್ ಕೊಡಿ ಅಂತ ಎಲ್ಲಿನೂ ಕೂಡ ಹೇಳಿಲ್ಲ. ಈ ಚುನಾವಣೆಯಲ್ಲಿ ಇಬ್ಬರು ಸಚಿವರು ಓಟ್ ಆಗಲಿಲ್ಲ, ಒಬ್ಬರು ಶಾಸಕರು ಆಗಲಿಲ್ಲ, ಅದನ್ನೆಲ್ಲ ನೋಡಿದರೆ ನಿಮ್ಮ ಕೊರತೆಗೆ ಅವರು ಪರೋಕ್ಷ ಪ್ರಯತ್ನ ಮಾಡಿದ್ರೆ ಅನಿಸಲ್ವಾ? ಹಾಗಿಲ್ಲ, ಎಲ್ಲರೂ ಮಾಜಿ ಸಿ ಎಂ ಕೂಡ ಆಗಲಿಲ್ಲ, ಅವರು ವಿದೇಶಕ್ಕೆ ಹೋಗಿದ್ದಾರೆ, ಸುಮ್ಮನೆ ಇಂಥ ಇಲ್ಲ ಇಲ್ಲದ ಇದನ್ನು ಅರ್ಥ ಮಾಡ್ಕೋದು ಅರ್ಥ ಇಲ್ಲ. ಇಲ್ಲ, ಅವರೆಲ್ಲರೂ ಯಾರೂ ಕೂಡ ನಮಗೆ ವಿರೋಧ ಮಾಡಿಲ್ಲ, ಎಲ್ಲರೂ ಕೂಡ ಪಕ್ಷಕ್ಕಾಗಿ ದುಡ್ದಿದ್ದಾರೆ. ಓಟ್ ಹಾಕೋದು ನೋಡಿ ಕಾರಣಾಂತರದಿಂದ ಒಬ್ಬರು ಕ್ಯಾಬಿನೆಟ್ಗೆ ಹೋಗಿದ್ರು, ಒಬ್ಬರು ವಿದೇಶಕ್ಕೆ ಹೋಗಿದ್ದಾರೆ. ನೀವು ಗೆಲ್ಲಬೇಕಾದ್ರೆ ಓಟ್ ಬೇಕು, ಮತ್ತೊಬ್ಬರು ಹಾಕಬೇಕಾದ್ರೆ ಹಾಗಂತೇನಿಲ್ಲ, ಅನಿವಾರ್ಯ ಕಾರಣದಿಂದ ಇರ್ತದೆ. ಅದು ಅತಿಯಾದ ನಮಗೆ ವಿಶ್ವಾಸ ಇತ್ತಲ್ಲ, ನಾವು 2,000-3,000 ಓಟಿನ ಗೆಲ್ತೀವಿ, ಒಂದು ಓಟ್ನಿಂದ ನಮ್ಗೆ ಡಿಫ್ರೆನ್ಸ್ ಆಗಲ್ಲ ಅದು ಗೊತ್ತಿತ್ತು. ಒಂದು ಓಟ್ನಿಂದ ಡಿಫ್ರೆನ್ಸ್ ಆಗೋದಿದ್ರೆ ಅವರೆಲ್ಲ ಮತ ಹಾಕ್ತಿದ್ರು. ಈ ಚುನಾವಣೆ ನಾನು ಹೇಳಿಲ್ಲ, ಯತ್ನಾಳ ಬಸವನಗೌಡರು ಹೇಳಿದ್ದು, ಈ ಚುನಾವಣೆ ಲೋಕಸಭೆಗೆ ದಿಕ್ಸೂಚಿ, ನಾವು ಒಪ್ಪಿದ್ದೀನಿ ಅಂತ ಹೇಳಿದ್ದೀನಿ ಅವಾಗ ಸವಾಲ್ಗೆ. ಇದು ಲೋಕಸಭೆಗೆ ದಿಕ್ಸೂಚಿ ಮತ್ತು ರಾಜ್ಯದಲ್ಲಿ ಸರ್ಕಾರದಲ್ಲಿ ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿಯಾಗಿ ಒಂದು ದಿವಸ ಪ್ರಥಮ ಚುನಾವಣೆ ಇದು. ಹೀಗಾಗಿ 5 ವರ್ಷ ಸುಸೂತ್ರವಾಗಿ ಸಮ್ಮಿಶ್ರ ಸರ್ಕಾರ ನಡೀತದೆ. ನನಗೆ ಗೊತ್ತಿಲ್ಲ ಅದು, ನನಗ್ಯಾವುದು ನನ್ನ ಸಚಿವ ಸಂಪುಟ ಬಗ್ಗೆ ಸಚಿವ ಸಂಪುಟಕ್ಕೆ ಏನಾದರೂ ಸೇರ್ಪಡೆ ಆಗ್ತದೆ ನನಗೆ ಗೊತ್ತಿಲ್ಲ. ನನಗೆ ಸಚಿವ ಸಂಪುಟ ಬಗ್ಗೆ ಯಾರು ಮಾತಾಡಿಲ್ಲ ಅದ ಪ್ರಸ್ತುತ. ಈಗ ಜಾರಕಿಹೊಳಿ ಬ್ರದರ್ಸ್ ಶ್ರೀರಾಮ್ನವರು ಭೇಟಿ ಆಗಿದ್ದಾರೆ, ಅದಕ್ಕೆ ಈಗ ನೋಡಿ ಜಾರಕಿಹೊಳಿ ಅವರು ಶ್ರೀರಾಮ್ನವರು ಒಂದೇ ಸಮಾಜಕ್ಕೆ ಸೇರಿದವರು, ಅವ್ರು ಸಮಾಜದ ಸಮಸ್ಯೆಗಳನ್ನ ಇತರನ್ನ ಚರ್ಚೆ ಮಾಡ್ಲಿಕ್ಕೆ ಸೇರಿರ್ಬೋದು. ಅಂದರೆ ಕಾಂಗ್ರೆಸ್ನವರು ಬಿ ಜೆ ಪಿ ಅವರು ಸೇರ್ಬಾರ್ದಂತಿದೆಯಾ? ಒಂದು ದಿವಸ ನಾವು ಯಡಿಯೂರಪ್ಪನವರು ಸೇಮ್ ವಿಮಾನದಾಗ ಹೋದ್ಯಪ್ಪ, ಅವರು ದುಡ್ಡು ಕೊಟ್ಟು ಹೋಗಿದ್ದಾರೆ, ನಾವು ದುಡ್ಡು ಕೊಟ್ಟು ಹೋಗಿದ್ದೀವಿ. ಯಡಿಯೂರಪ್ಪ ಅವರು ಎಂ ಪಿ ಪಾಟ್ರು ಒಂದೇ ವಿಮಾನದಾಗ ಬರ್ದ್ರಿ ನೋಡಿ. ಅದು ಯತ್ನಾಳ ಅವ್ರಿಗೆ ನಾನು ಅತ್ಯಂತ ವಿನಮ್ರದಿಂದ ಹೇಳ್ತೀನಿ, ಅದನ್ನು ತಿರಸ್ಕಾರ ಮಾಡ್ತೀನಿ. ಏನು ನಾನು ಬಿ ಜೆ ಪಿಗೆ ಸೇರುವಂಥ ಪ್ರಶ್ನೆ ಇಲ್ಲ, ಅವರ ಆಹ್ವಾನವನ್ನು ಅತ್ಯಂತ ವಿನಮ್ರವಾಗಿ ತಿರಸ್ಕಾರವನ್ನು ಮಾಡ್ತೀನಿ. ಮತ್ತು ಅವ್ರಿಗೆ ಹೇಳ್ತೀನಿ, ನಿಮ್ಮನ್ನು ನಾವು ಕಾಂಗ್ರೆಸ್ಗೆ ಆಹ್ವಾನ ಮಾಡೋಕೆ, ಯಾಕಂದ್ರೆ ನಿಮ್ಮ ಕಾಂಗ್ರೆಸ್ನ ನಾವು ತಗೊಳ್ಳೋದಿಲ್ಲ ಆತ ಕಾರಣಾಂತರದಿಂದ. ನಂಬುವಂಥ ಪ್ರಶ್ನೆ ಅಲ್ಲ ಅದು, ನಾನು ನೋಡ್ತೀನಿ ಅಧಿಕೃತವಾಗಿ ಅವ್ರ ಜೊತೆ ಮಾತನಾಡ್ತೀನಿ. ಒಂದು ವೇಳೆ ಅವರು ಅದೇನಾದರೂ ರಾಜೀನಾಮೆ ಕೊಟ್ಟಿದ್ದೆ ಆದರೆ ಅವ್ರನ್ನ ಮನವೊಲಿಸ್ತೀವಿ, ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೆ, ಅವ್ರು ಮತ್ತೆ ಆ ರಾಜೀನಾಮೆ ವಾಪಸ್ ತಗೋತಾರೆ. ಏನೋ ಇರ್ಬೋದು ಸ್ಥಳೀಯವಾಗಿ ಸರ್ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತವೆ, ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ನಡಬೇಕು ಸಮಸ್ಯೆ ಇರೋದಲ್ವಾ, ಈಗ ಅಣ್ಣ ತಮ್ಮರು ಜಗಳ ಇರ್ತವೆ, ಸಬ್ ಕುಟುಂಬ ಸಮಸ್ಯೆ ಇರ್ತದೆ, ಹಿಂಗಾಗಿ ರಾಜಕಾರಣ ಎಲ್ಲ ಇರ್ತಾವೆ, ಅದನ್ನ ಬಗೆಹರಿಸ್ತೀವಿ. ಯಾರು ನನಗೆ ಗೊತ್ತಿಲ್ಲ, ಅವ್ರು ಬಿ ಜೆ ಪಿಗೆ ಹೋಗಲ್ಲ. ಆ ಡೆಪ್ಯೂಟಿ ಸಿ ಎಂ ಅನ್ನೋದು ಅದು ಬಿ ಜೆ ಪಿ ಸರ್ಕಾರ ಅನ್ನೋದು ಹಗಲಿಗೆ ಅನಿಸೋದು. बी न्यूज नेशन जल्दबाजी में नहीं, होशियारी से आपको पहुंचाएगा हर वो न्यूज सच्चाई और ईमानदारी के साथ. तब तक के लिए देखते रहिए बी न्यूज नेशन. बी न्यूज नेशन के लेटेस्ट न्यूजों को अपने मोबाइल में देखने के लिए यूट्यूब में बी न्यूज नेशन के चैनल के सब्सक्राइब आइकॉन को दबाएं और फिर बेल आइकॉन को दबाने पर आप लेटेस्ट न्यूजों को देख सकते हैं.